ಮನೆಯಿಂದ ಹೊರಬೀಳುವ ವೇಳೆ ಮನೆಯಲ್ಲಿರುವ ಸದಸ್ಯರು ಅಥವಾ ನಿಮಗೆ ಒಂಟಿ ಸೀನು ಬಂದರೆ ಪ್ರಯಾಣ ಬೆಳೆಸಬೇಡಿ. ಸ್ವಲ್ಪ ಹೊತ್ತು ಕುಳಿತು ನಂತರ ಹೊರಡಿ, ಇಲ್ಲ ನೀರು ಕುಡಿದು ಕಾಲು ತೊಳೆದು ಹೊರಡಿ ಅಂತ ಹೇಳುತ್ತಾರೆ. ಹೌದಲ್ವಾ? ನಾನು ಆಗಲೇ ಹೇಳಿದ ಹಾಗೆ ಒಂದು ಸೀನಲ್ಲಿ ಅಸಂಖ್ಯಾತ ಬ್ಯಾಕ್ಟೀರಿಯಾಗಳು ಹೊರಗಡೆ ಬೀಳುತ್ತವೆ. ಹಾಗಿರುವಾಗ ನಾವು ಮನೆಯಿಂದ ಹೊರಡುವಾಗ ಆ ಬ್ಯಾಕ್ಟೀರಿಯಾ ಸಮೇತ ಹೊರಗಡೆ ಹೋಗ್ತೀವಿ. ಇದು ತಪ್ಪಲ್ವಾ? ನಾವು ಸೋಂಕನ್ನು ಹೊರಗಡೆ ತೊಗೊಂಡು ಹೋಗ್ತೀವಿ. ಇದು ಸರಿಯಲ್ಲ ಅಲ್ವಾ? ಹಾಗಾಗಿ ಕೆಲವರು ಕೂತು ಸುಧಾರಿಸ್ಕೊಂಡು ಆ ಬ್ಯಾಕ್ಟೀರಿಯಾ ಕಣಗಳು ನಾಶವಾದ ನಂತರ ಹೊರಡಬಹುದು. ಕೆಲವರು ಬಟ್ಟೆಗಳನ್ನು ಬದಲಾಯಿಸ್ಕೊಂಡು ಹೊರಡೋದು, ಕೆಲವರು ಕೈಕಾಲುಗಳನ್ನು ತೊಳೆದು ಹೊರಡೋದು. ಈ ಎಲ್ಲ ಪದ್ಧತಿಗಳು ಇಲ್ಲಿ ಬಂತು ಅಂತ ನಾವು ಯಾಕೆ ನಂಬಬಾರದು?